ಸೊ ಗೈಸ್ ಈಗ ನೋಡ್ಕೊಳ್ಳೋದಾದರೆ ನಾವು ವಿಶಾಖಪಟ್ಟಣ ರೈಲ್ವೆ ಸ್ಟೇಷನ್ ಹೊರಗಡೆ ಇದ್ದೀವಿ. ಸೊ ಅಲ್ಲಿ ನೋಡ್ಕೊಂಡ್ರೆ 150 years ಓಲ್ಡ್ ಇಂಜನ್ ಐತೆ. ಸೊ ವಿಶಾಖಪಟ್ಟಣ ಬಂದು ಬೀಚ್ ನೋಡದೆ ಹೋಗ್ತಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಬಂದ ಪಕ್ಕ ನೋಡೋಣ, ಓಕೆನಾ ಗೈಸ್ ಬೀಚ್ನ. ಸೊ ಟೈಮ್ ನೋಡ್ಕೊಳ್ಳೋದಾದರೆ 5:25, ಇನ್ನೂ 1 hour ಟೈಮ್ ಐತೆ ನಮಗೆ. ಸೊ ಗೈಸ್ ಇಲ್ಲಿಂದ ಅಲ್ಲಿವರೆಗೆ ಗೇಟ್ ನಂಬರ್ 3, 4ವರೆಗೂ ಫುಲ್ಲು ರೈಲ್ವೆ ಸ್ಟೇಷನ್ನೇ. ಸೊ ಅದಷ್ಟು ವಿಶಾಖಪಟ್ಟಣ ರೈಲ್ವೆ ಸ್ಟೇಷನ್ನು. ಗೈಸ್ ಈಗ ಲೋಕಲಿ ಒಳಕ್ಕೆ ಹೋಗಿ ಸಿಗೋಣ ಗೈಸ್. ಸೊ ಗೈಸ್ ನಮ್ಮ ಗೋದಾವರಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ 8ನೇ ಪ್ಲ್ಯಾಟ್ಫಾರ್ಮ್ ಕೊಟ್ಟಾರೆ, ಹೋಗ್ಬಿಡೋಣ. ಸೊ ಗೈಸ್ ನಾನು ನೋಡ್ಕೊಂಡ್ರೆ ಈಗ ವಿಶಾಖಪಟ್ಟಣ ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ ಅಂತ 8ರಲ್ಲಿದ್ದೀನಿ. ಸೊ ನಮ್ಮ ಗೋದಾವರಿ ಸೂಪರ್ ಫಾಸ್ಟ್ ರೆಡಿ ಇದೆ, ಅಲ್ಲೇ ಪ್ಲ್ಯಾಟ್ಫಾರ್ಮ್ ಮೇಲೆ ಇಟ್ಬಿಟ್ಟಾರೆ. ಸೊ 5:25ಕ್ಕೆ ಇಲ್ಲಿಂದ ಬಿಡುತ್ತೆ. ಸೊ ನಾವು ವಿಜಯವಾಡಲ್ಲಿ ಡ್ರಾಪ್ ಆಗ್ತಿದ್ದೀವಿ, ಓಕೆನಾ ಗೈಸ್. ಸೊ ಟ್ರೈನ್ ತಿಂದಮೇಲೆ ಎಲ್ಲ ಟ್ರೈನ್ ಬಗ್ಗೆ ನಂಬರ್ తీసుకున్నారు. ಸೊ ಗಾಯ್ಸ್ ನಮ್ಮ ಫಸ್ಟ್ ಸ್ಟಾಪನ್ನು ದುವಾಡಕ್ಕೆ ಬಂದುಬಿಟ್ಟಿವಿ. ಸೊ ಇಲ್ಲಿ 1 minute ಇಂಟರ್ಮಿನ್ ಸ್ಟಾಪು. ಸೊ 1 ನಿಮಿಷದಲ್ಲಿ ನಾವು ಇಲ್ಲಿಂದ ಹೋಗ್ತೀವಿ, ಓಕೆ ಗೈಸ್. ದುವಾಡ ಸೊ ಗೈಸ್ ನಮ್ಮ ಥರ್ಡ್ ಸ್ಟಾಪಿಗೆ ಬಂದುಬಿಟ್ಟಿವೆ, ಎಲ್ಲಿಮಂಚೇಲಿ ಅಂತ. ಸೊ ಇಲ್ಲಿ ನಮಗೆ ಇಂಟರ್ಮಿನ್ ಸ್ಟಾಪ್ ಬಂದುಬಿಟ್ಟು 2 minute, ಓಕೆನಾ ಗೈಸ್. ಸೊ ಸ್ಲೀಪರಲ್ಲಿ ಬರ್ಸ್ಕೊಂಡಿನಿ. ಸೊ ಟಿ ಬಂದಾನೆ, ಕೇಳಬೇಕು ಸೀಟ್ ಕೊಡ್ರಿ ಅಂತ. ಸೊ ಇದು ಗೈಸ್ ನಿನ್ನೆ ತೋರಿಸ್ಲಿಲ್ಲ ಜನ್ಮಭೂಮಿ ಎಕ್ಸ್ಪ್ರೆಸ್ಸಲ್ಲಿ. ಸೊ ಇದು ಎಲ್ಲಿಮಂಚೇಲಿ, ಓಕೆನಾ ಗೈಸ್. ಸೊ ಗೈಸ್ ಈಗ ನಾವು ನೋಡ್ಕೊಂಡ್ರೆ ವಿಜಯವಾಡ ಜಂಕ್ಷನ್ 4ನೇ ನಂಬರ್ ಪ್ಲ್ಯಾಟ್ಫಾರ್ಮ್ ಮೇಲಿದ್ದೀವಿ, ಓಕೆ ಗೈಸ್. ಗೋದಾವರಿ ಎಕ್ಸ್ಪ್ರೆಸ್ಸಿಗೆ ಟಾಟಾ ಬಾಯ್ ಬಾಯ್ ಹೇಳೋ ಸಮಯ ಬಂತು. ಸೊ ಗೈಸ್ ನಾನು ಈ ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಹೆಂಗಪ್ಪ ಅಂದರೆ ನಾನೀಗ ಪದ್ಮಾವತಿ ಎಕ್ಸ್ಪ್ರೆಸ್ ಹತ್ತೀನಿ, ತಿರುಪತಿವರೆಗೂ ನಿಮಗೆ ಈ ಲಾಗ್ ಹಿಂಗೆ ಕಂಟಿನ್ಯೂ ಇದೆ, ಓಕೆನಾ ಗೈಸ್. ಓಕೆ ಗೈಸ್ ಇನ್ನು ನೆಕ್ಸ್ಟ್ ಪದ್ಮಾವತಿ ಎಕ್ಸ್ಪ್ರೆಸ್, ನಮ್ಮ ಗೋದಾವರಿ ಎಕ್ಸ್ಪ್ರೆಸ್ಗೆ ಬಾಯ್ ಬಾಯ್. ಸೊ ಗೈಸ್ ನಾವು ಗೂಡೂರು ಜಂಕ್ಷನ್ನಲ್ಲಿದ್ದೀವಿ, ಪ್ಲ್ಯಾಟ್ಫಾರ್ಮ್ ನಂಬರ್ 1. ಸೊ ಗೂಡೂರು ಜಂಕ್ಷನಲ್ಲಿ ಮಳೆ ತುಂಬ ಬರ್ತಾಯಿದೆ. ನಾವು ನಿನ್ನೆ ಹರ್ಕೋದಕ್ಕೆ ಸಮೇತ ಬರಲಿಲ್ಲ ಮಳೆ. ಸೊ ತಿರುಪತಿ ಟ್ರೈನಿಗೆ ಕಾಯ್ತಿದ್ವಿ, ಪದ್ಮಾವತಿ ಆಗಲಿ ಶೇಷಾದ್ರಿ ಆಗಲಿ ಯಾವುದಾದ್ರು ಒಂದು ಬಂದರೆ ಹತ್ಕೋಬೇಕು ಗೈಸ್, ಓಕೆನಾ ಗೈಸ್. ನೆಕ್ಸ್ಟ್ ವಿಡಿಯೋ ಅದರಲ್ಲಿ ಬರುತ್ತೆ. प्लेटफॉर्म नंबर 1 को Godavari यात्रीगण कृपया ध्यान दीजिए, गाड़ी संख्या 1632 अंडमान एक्सप्रेस श्री माता वैष्णो देवी कटरा से आने वाली लालूपेटा सुगुरुपेटा के रास्ते जयनगर को जाने वाली गाड़ी कुछ May I have your attention please? On express from Sri Mata Vaishno Devi Katra to Jayanagar via Nagapeta, Sugurupeta. Right number 1 Sri Mata Vaishno Devi Katra Jayanagar Andaman Express via Nagapeta, Sugurupeta, Godavari. Number platform details. Right number 1 Godavari. Kakinada Town KSR Bengaluru.
Seshadri Express via Visakhapatnam, Reddy-Gunda Junction, Tirupati, Godavari Junction. చేరుకునే ప్లాట్ఫామ్ ఈ రోజు మార్చబడి ఉంది. ఈ రైలు ఇప్పుడు ప్లాట్ఫామ్ నంబర్ 1 బదులుగా ప్లాట్ఫామ్ నంబర్ 3కి చేరుకుంటుంది. प्रयाणिकुలు కొత్త प्लेटफॉर्म तिरुपति काठगोदावरी को जाने वाली गाड़ी के प्लेटफॉर्म में आज परिवर्तन किया गया है। ये गाड़ी नंबर 1 की बजाय प्लेटफॉर्म नंबर 3 पर यात्री के अनुरोध है। May I have your attention please? Train number 1 will Kakinada down to ASR Bengaluru via Visakhapatnam, Reddy-Gunda Junction, Tirupati, Godavari Junction has been changed to this. Reddy-Gunda Junction. ಸೊ ಗಾಯ್ಸ್ ಫೈನಲ್గా ನಮ್ಮ ಗಾಡಿ ಬಂದ್ಬಿಡ್ತು 3ನೇ ಪ್ಲ್ಯಾಟ್ಫಾರ್ಮ್ ಗೂಡೂರು ಜಂಕ್ಷನ್ನಲ್ಲಿ ಆ್ಯಪ್ 4 ಇಂಜನ್ ಕಾಕಿನಾಡ ಪೋರ್ಟು ಎಸ್ಎಂಇಟಿ ಬೆಂಗಳೂರು. ಸೊ ತಿರುಪತಿ ಹೋಗ್ತಿದ್ದೀವಿ ಗೈಸ್ ಈಗ. ಸೊ ಗಾಯ್ಸ್ ನಾವು ಫೈನಲ್ ರೇಣಿಗುಂಟ ರೈಲ್ವೆ ಸ್ಟೇಷನಲ್ಲಿ ಸೇರ್ಕೊಂಡಿದ್ದೀವಿ ಈಗ. ಸೊ ಇಲ್ಲಿ ನಮಗೆ ಇಂಟರ್ವ್ಯೂ ಸ್ಟಾಪ್ ಬಂದ್ಬಿಟ್ಟು 5 ಮಿನಿಟ್. ಸೊ ಇದು ಪ್ಲ್ಯಾಟ್ಫಾರ್ಮ್ ನಂಬರ್ 2 ಅದು ಅಂಡ್ 3 ಅದು ಅದೇ ಶೇಷಾದ್ರಿ ಎಕ್ಸ್ಪ್ರೆಸ್ ಫ್ರಮ್ ಕಾಕಿನಾಡ ಫೋರ್ಟ್ ಟು ಎಸ್ಎಂಇಟಿ ಬೆಂಗಳೂರು. ಸೊ ಗಾಯ್ಸ್ ನೆಕ್ಸ್ಟ್ ತಿರುಪತಿ. ನಾವು ತಿರುಪತಿಯಲ್ಲಿ ಹೇಳ್ಕೊಳ್ಳಲ್ಲ. ಸೊ ಗೈಸ್ ಈ ಲಾಗಲ್ಲಿ 3 ಟ್ರೈನ್ ಲಾಗ್ ಮಾಡೀನಿ. ಯಾರು ಮಿಸ್ ಮಾಡಿದೆ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಗೈಸ್ ಈ ವಿಡಿಯೋನ 3 ಟ್ರೈನ್ ಲಾಗ್ ಮಾಡೀನಿ ಫ್ರಮ್ ವಿಶಾಖಪಟ್ಟಣದಿಂದ ತಿರುಪತಿವರೆಗೂ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನಮ್ಮ ವಿಡಿಯೋ ನೋಡಿರಿ, ಓಕೆನಾ. ನನ್ನ ಕಡೆಯಿಂದ ಅದೊಂದು ಚಿನ್ನ ರಿಕ್ವೆಸ್ಟ್, ಓಕೆನಾ, ಸ್ಮಾಲ್ ರಿಕ್ವೆಸ್ಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ಇನ್ನು ತಿರುಪತಿ ತಿರುಪತಿ ಸಿಗೋಣ. ಶೇಷಾದ್ರಿ ಎಕ್ಸ್ಪ್ರೆಸ್ ಬಂದಮೇಲೆ 2 ಮಿನಿಟ್ಸ್ ಆಯಿತು, ಇನ್ನು 3 ಮಿನಿಟ್ ಆಲ್ ತಗೊಂಡು ಹೋಗುತ್ತೆ. ಸೊ ನಮ್ಮ ಪಕ್ಕದಲ್ಲಿರೋದು ವಿಜಯವಾಡ ರೇಣಿಗುಂಟ ಪ್ಯಾಸೇಜರ್ ಆಲ್ರೆಡಿ ಟ್ರಾವೆಲ್ ಮಾಡಿ, ಓಕೆನಾ. ಅದು ಆಫ್ ಮಾಡಿಲ್ಲ, ಹಂಗೆ ಟ್ರಾವೆಲ್ ಮಾಡಿ ನೆಕ್ಸ್ಟ್ ಮಾಡ್ತೀನಿ ಅವಾಗ, ಓಕೆನಾ. ಓಕೆ ಗೈಸ್, దయచేసి వినండి. ట్రైన్ నంబర్ 1, 2, 7, 9, 4 నిజామాబాద్ నుండి తిరుపతి వెళ్ళవలసిన రాయలసీమ సూపర్ ఫాస్ట్ ఎక్స్ప్రెస్ మరికొద్ది సేపట్లో 2వ నంబర్ ప్లాట్ఫామ్లకు వచ్చును. यात्रीगण कृपया ध्यान दें. यात्रीगण कृपया ध्यान दें. गाड़ी 4 निजामुद्दीन से तिरुपति जाने वाले रायलसीमा सुपरफास्ट 4 रायलसीमा सुपरफास्ट एक्सप्रेस from Visakhapatnam to Tirupati will arrive shortly on platform number 2. దయచేసి వినండి. ట్రైన్ నంబర్ 1, 2, 7, 9, 4 నిజామాబాద్ నుండి తిరుపతి వెళ్ళవలసిన రాయలసీమ సూపర్ ఫాస్ట్ ఎక్స్ప్రెస్ మరికొద్ది సేపట్లో 2వ నంబర్ ప్లాట్ఫామ్లకు వచ్చును. ಸೊ ಗೈಸ್ ನಾವು ತಿರುಪತಿ ಬಂದ್ವಿ, ತಿರುಮಲ ತಿರುಪತಿಗೆ. ಸೊ ಗೈಸ್ ಈ ಲಾಗ್ ಇಷ್ಟ, ಈ ಲಾಗ್ ಎಲ್ಲ ಅನ್ನಿಸ್ತಾ ನಿಮಗೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ಲಾಗ್ ಮತ್ತೆ ಸಿಗೋಣ, ಓಕೆನಾ ಗೈಸ್, ಬಾಯ್.